वास्तव न्यूज में स्वागत है आपका। मैं सरदार विजयपुर में आज अल्प विकलों का संगठन से ये मेमोरेंडम दिया जाता है ताकि अल्प विकलों को सरकार से जितना आना था उतना नहीं आ पाता, ताकि अब इतना महंगाई बढ़ गई है ताकि इस महंगाई पर अल्प विकलों को जितना भी चाहे सरकार का जो अनुदान मिलता है वो दरअसल कम है और कुछ इनमें बहुत सरकार से इनको कमी मिलती है, जो इनका हक होता है उसको मिलना चाहिए, मगर अब पेंशन सिर्फ कम हो गया है, महंगाई आसमान को छू गया है, ताकि अब उस पर ना जाने इनको सरकार से यही मांग है ताकि इनको पेंशन की जो पैसा है वो 5,000 रुपए की मांग करते हैं और ना जाने इनको सोचा जाए कि ना जाने बहुत सारे तकलीफें हैं वो शायद मीडिया वालों के सामने नहीं बता सकते, इस तकलीफ सिर्फ संबंधित अधिकारी ही इनको जान लेना चाहिए ताकि इनकी तकलीफों का जो इनके जो पेंशन आता है जो सरकारी से इनको ठीक से इनकी जिंदगी चलती है या नहीं है, फिर इतने पैसों में कैसे जिंदगी चलती है। अब तो तेल का भाव, नारियल का भाव, हर एक चीज जरूरतमंद चीज है वो आज इतनी महंगाई हो गई है ताकि उस महंगाई पर आज लोग परेशान हो गए हैं, मगर कोई आंदोलन विंदोलन तो अभी नहीं कर पाते, मगर कुछ सरकार रहता तब वहां पर आंदोलन होता है, मगर अब इस सरकार रह जब कोई आंदोलन का नाम नहीं है, अब तो ऐसा ही हो गया है। अब तो यहाँ पर कहीं जो योजना रहता है ताकि कुछ कुछ योजना के नाम अलग अलग है लोगों को दिया जाता है, कुछ लोग सरकार को धोखा देकर लोन ले जाते हैं, मगर ऐसों को अगर लोन देने से बेहतर, ऐसों को धोखेबाजों से देने से बेहतर ऐसे अंग विकलों को अगर दे देंगे तो बेहतर इनकी जिंदगी चल जाती है। अंग विकल का मतलब ये है ताकि इनकी जिंदगी में कितने गम होते हैं कोई नहीं जान सकता और इसमें कितनी मुश्किलें उठाते हैं कोई नहीं पहचान सकता, जो जाने वही पहचाने, मगर इनको सरकार से जो भी अनुदान है, बहुत सारे ऐसे स्पेशलिस्ट होते हैं जो इनको देना चाहिए मगर आज उनको नहीं मिल पाता, जो अलग अलग लोगों के लिए अलग अलग तरीके से लोग लाखों रुपया सरकार से लेते हैं, मगर शायद इनको जो अंग विकल है उनको देना चाहिए, मगर इसलिए आज ये मुद्दा इन्होंने उठाते हैं, या इस पर सरकार क्या इनकी जो मांगे पूरी करेंगे या नहीं, अब इनकी हालातों पर जितनी महंगाई बढ़ गई है उस महंगाई पर क्या इनकी पेंशन क्या 5,000 करेंगे या फिर इनको न जाने इनके लिए क्या पार्लियामेंट में कोई एमएलए हो एमपी हो क्या इनके लिए आवाज उठाएंगे या नहीं, ये तो देखा जाएगा, मगर अब यहाँ पर आंदोलन करते हैं, यहाँ पर न जाने मीडिया वालों के सामने अपने सुख दुख की आंदोलन की बात करते हैं, अंग विकलों की क्या हाल है, किस तरह से इनकी परेशानी है, इसी रिपोर्ट में दिखाएंगे, आइए देखेंगे एक रिपोर्ट में। ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ವಿಶ್ವ ಬೆನ್ನುಹುರಿ ಅಪಘಾತದ ಬಗ್ಗೆ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ವಿಶ್ವ ಬೆನ್ನುಹುರಿ ಅಪಘಾತ ಏನು, ಅಪಘಾತ ಅನ್ನೋದು ಏನಿದೆಲ್ಲ ಇದು ಮಧ್ಯಂತರವಾಗಿ ಬಂದಿರೋದಂಥದ್ದು. ಇದು ಎಲ್ಲರೂ ಮೊದಲ ಕಾಮನ್ ಮ್ಯಾನ್ ಮತ್ತು ನಾರ್ಮಲ್ ಆಗಿರುವಂಥ ಜನ ಇರ್ತಾರೆ, ಇವರಿಗೆ ಬೈಕ್ ಆಕ್ಸಿಡೆಂಟ್ ಆಗಿ ಅಥವಾ ಮತ್ತೆ ಯಾವುದೇ ಒಂದು ಎತ್ತರದ ಪ್ಲೇಸ್ದಿಂದ ಬಿದ್ದಿರೋದಂತಾಗಿ ಇವರಿಗೆ ಬೆನ್ನುಹುರಿ ಅಪಘಾತ ಸಂಭವಿಸ್ತಾರೆ. ಆದರೆ ಇವ್ರಿಗೆ ತುಂಬ ಕಷ್ಟ ಇರೋದ್ರಿಂದ ಸರ್ಕಾರ ಇವ್ರ ಕಡೆ ಗಮನ ಹರಿಸ್ಬೇಕು, ಯಾಕಂತಂದ್ರೆ ಇವ್ರಿಗೆ ಬರುವ ಮಾಸಾಶನ ಎಲ್ಲ ವಿಕಲತೆಯವ್ರಿಗೆ ಕೊಟ್ಟಂಗೆನೆ 1,400 ರೂಪಾಯಿ ಮಾತ್ರ ಕೊಡ್ತಾರೆ, ಅದಕ್ಕೆ ಇವರಿಗೆ 5,000 ವರೆಗೂ ಒಂದು ಮಾಸಾಶನ ಏರಿಕೆ ಮಾಡ್ಬೇಕಂತ ಹೇಳ್ಕೆರೆ ಮನೆ ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಮತ್ತೆ ವೈದ್ಯಕೀಯ ಕಿಟ್ಗಳ ಅವಶ್ಯಕತೆ ಇದು, ಇವರಿಗೆ ಯಾರಿಗೂ ಆ ಒಂದು ಸ್ಥಿತಿ ಒಳಗೆ ಇಲ್ಲ, ವೈದ್ಯಕೀಯ ಕಿಟ್ಗಳು ತುಂಬ ಒಂದು ಕಾಸ್ಟ್ಲಿ ಆಗಿರುವಂಥ ವೈದ್ಯಕೀಯ ಕಿಟ್ಗಳು ಅದಾವೆ, ಅದಕ್ಕೆ ಅದಕ್ಕೂ ಕೂಡ ಸರ್ಕಾರ ಗಮನ ವಹಿಸಬೇಕು. ಮತ್ತು ಇವರಿಗೆ ಸ್ನೇಹಮಯಿ ವಾತಾವರಣ ಶೌಚಾಲಯಗಳು ಇಲ್ಲ ಸರ್, ತುಂಬಾ ಕಷ್ಟ ಆಗುತ್ತೆ ಇವರಿಗೆ ಶೌಚಾಲಯಕ್ಕೆ ಹೋಗ್ಬೇಕಂತಂದ್ರೆ, ಅದು ಕೂಡ ಸರ್ಕಾರ ಗಮನ ಹರಿಸ್ಬೇಕು. ಮತ್ತು 2016ರ ಒಂದು ಕಾನೂನು ಏನಿದೆ ಅಲ್ಲ, ಎಲ್ಲ ಒಂದು ಅಧಿಕಾರಿಗಳ ಗಮನಕ್ಕೆ ತರಬೇಕು, ಅದರಂತೆ ಅದು ಕಾರ್ಯಾಗಾರ ಮಾಡಿ ಅದು ಎಲ್ಲ ಒಂದು ಅಧಿಕಾರಿಗಳ ಗಮನಕ್ಕೆ ತರಬೇಕಂತ ಹೇಳಿದರೆ, ಈ ಮೂಲಕ ಒಂದೆರಡು ಮಾತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ಧನ್ಯವಾದಗಳು. ಸರ್ ಕಸ್ತೂರಿ ಬೂದಿ ಹಾಳ ಬೆನ್ನೂರಿಗೆ ಅಪಘಾತವಾದಂಥ ವ್ಯಕ್ತಿಗಳು ಅಂದರೆ ಮರ ನಿಂತ್ರ ಬೈಕ್ ನಿಂತ್ರ ಮತ್ತು ಹೋಗಬೇಕಾದ್ರೆ ಜ್ವರ ಬಂದು ಇಂಥವೆಲ್ಲ ಸ್ಪೆನಲ್ ಕಾಡಿ ನಡ್ಬರ್ಕಾದಂಥ ವ್ಯಕ್ತಿಗಳು ಅವರು ಬೆನ್ನು ಅಂದರೆ ಅವ್ರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಜಿಲ್ಲಾಧಿಕಾರಿಗಳಾದ ಬಿಜಾಪುರ ಅಧ್ಯಕ್ಷ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನೆಯನ್ನು ಸಲ್ಲಿಸಿದ್ದೇವೆ. ಅಂದರೆ
ಒಂದನೇದು ಸರ್ಕಾರಿ ಖಾಸಗಿ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಾಶ್ರೀಯಂತ ಶೌಚಾಲಯ ಮತ್ತು ಆಡಳಿತ ವಾತಾವರಣ ನಿರ್ಮಿಸುವುದು, ಜಿಲ್ಲಾಸ್ಪತ್ರೆಯಲ್ಲಿ ಬೆನ್ನೂರಿ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಪುನಶ್ಚೇತನ ಕೇಂದ್ರವನ್ನು ಸ್ಥಾಪನೆ ಮಾಡುವುದು, ಮೂರನೇದು ಬೆನ್ನೂರಿ ಅಪಘಾತವಾದ ವ್ಯಕ್ತಿಗಳಿಗೆ UDID ಪ್ರಮಾಣ ಪತ್ರ ನೀಡುವಾಗ ಸ್ಪ್ಯಾನಲ್ ಕಾರ್ಡ್ ಎಂದು ನಮೂದಿಸಬೇಕೆಂದು 2011 ಸಾಲಿನ ಆರೋಗ್ಯ ಇಲಾಖೆ ಸುತ್ತಲೆಯಂತೆ ಬೆನ್ನೂರಿ ಅಪಘಾತದ ವ್ಯಕ್ತಿಗಳಿಗೆ ಜಿಲ್ಲೆಯ ಎಲ್ಲಾ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಪರಿಚಯ ಕಿಟ್ಟುಗಳನ್ನು ಒದಗಿಸಬೇಕು. ಬೆನ್ನೂರಿ ಅಪಘಾತವಾದ ವ್ಯಕ್ತಿಗಳಿಗೆ ಆರೈಕೆ ಭತ್ಯೆ ನೀಡಬೇಕು. %5 ಅನುದಾನದಲ್ಲಿ ಜಿಲ್ಲೆಯ ಎಲ್ಲಾ ಬೆನ್ನೂರಿ ಅಪಘಾತವಾದ ವ್ಯಕ್ತಿಗಳಿಗೆ ಓಂ ಸ್ನೇಹಿ ಶೌಚಾಲಯ ನಿರ್ಮಾಣ ಮಾಡಬೇಕು ನಿರ್ಮಿಸುವುದು ಮತ್ತು ವಿಕಲಚೇತನ ವ್ಯಕ್ತಿಗಳ ಕಾಯ್ದೆ 2016 ಬಗ್ಗೆ ಜಿಲ್ಲಾ ಮಟ್ಟದ ಅಧಿಕಾರ ಕಾರ್ಯಾಗಾರ ಮಾಡಬೇಕಾಗಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರೀ 1400 ತುಟ್ಟಿ ಬತ್ತಿ ಮಾಸಾಸನ ಕೊಡುತ್ತಿದ್ದಾರೆ, ಬೇರೆ ರಾಜ್ಯದಲ್ಲಿ 15,000 ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕನಿಷ್ಠ 3,500 ರಿಂದ 5,000 ಮಾಸಾಸನ ಮಾಡಬೇಕಾಗಿ ಒಂದು ಮನವಿ. ಆಧಾರ ಯೋಜನೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅರ್ಜಿ ಆಹ್ವಾನಿಸಬೇಕು. ಬೆನ್ನೂರಿ ಅಪಘಾತದ ವ್ಯಕ್ತಿಗಳಿಗೆ ಹೆಚ್ಚಿನ ಸೌಲಭ್ಯಕ್ಕೆ ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗಳಲ್ಲಿ ಕಳೆಕಳೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಬೆನ್ನೂರಿ ಅಪಘಾತದ ವ್ಯಕ್ತಿಗಳು, ತನ್ನ ಹೆಸರು ಶರಣಗೌಡ ಪಾಟೀಲ್, ಬಿಜಾಪುರ. ಮಾತಾಡ್ರಿ.